ನನ್ನ ಆತ್ಮೀಯ ಸ್ನೇಹಿತರಾದ ಸಿದ್ಧಾರ್ಥ ಮಹೇಶ್ ಅವರು ಅಂಡ್ ನಮ್ಮ ಕಿಟ್ಟಪ್ಪ ಅವರು ಭಾಳ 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 ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದಾರೆ. ಅದು ಪೊಲೀಸ್ ಯೂನಿಫಾರ್ಮು, ಎಲ್ರಿಗೂ ಒಪ್ಕೊಳ್ಳೋದು, ಯಾಕಂದರೆ ನಮ್ಮ ತಂದೆಯವ್ರನ್ನ ನಾನು ನೋಡಿ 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 ಪೊಲೀಸ್ ಯೂನಿಫಾರ್ಮ್ಗಳಲ್ಲಿ ನೋಡಿ ತುಂಬಾ ಕಣ್ತು ತುಂಬಿಸ್ಕೊತಿದ್ದೆ. ಭಾಳ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ಓನಪ್ಪ ಹೇಳ್ತೀನಿ ಒಂದು ನಿಮಿಷ, ಎಲ್ರ ಬಗ್ಗೆ ಮಾತಾಡೋದ್ಬೇಡಲ್ಲ. ಮೊದಲನೇದಾಗಿ ನಾನು ಇಲ್ಲಿಗೆ ಬರೋ ಕಾರಣ, ಮೇನ್ ಕಾರಣ ನನ್ನ ಆತ್ಮೀಯ ಜಯ ಆನಂದ್ ಅವರು. ಯಾಕೆಂದರೆ ಡಿ ಒ ಪಿ ಜಯ ಆನಂದ್ ಅವರು, ತುಂಬ ಜನ ಇಲ್ಲಿ ಇಂಡಸ್ಟ್ರಿಯಲ್ಲಿ ಏನಾಗುತ್ತಂದ್ರೆ ಮುಂದೆ ಒಂದು ಮಾತಾಡ್ತಾರೆ, ಹಿಂದೆ ಒಂದು ಮಾತಾಡ್ತಾರೆ, ಮುಂದೆ ಇದ್ದಾಗ ಚೆನ್ನಾಗಿ ಮಾತಾಡ್ಬಿಡ್ತಾರೆ, ಹಿಂದೆ ಇದ್ದಾಗ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ಎಲ್ರಿಗೂ ಗೊತ್ತಿದ್ದು. ಬಟ್ ನಾನು ಝೀರೋ ಝೀರೋ ಇದ್ದ ಟೈಮಲ್ಲಿ ನನಗೆ ಸಿನಿಮಾಗಳು ಇರ್ತಿರಲಿಲ್ಲ, ಮನೆಯಲ್ಲೂ 2 ವರ್ಷ 3 ವರ್ಷ ಮನೇಲಿ ಕೂತಿದ್ದಾಗ ನನ್ನ ಬಗ್ಗೆ ಒಳ್ಳೇದನ್ನು ಹೇಳಿ ಬೇರೆ ಕಡೆ ಹೋಗಿ ಹೇಳಿ, ಬೇರೆ ಕಡೆ ಸಿನಿಮಾಗಳಲ್ಲಿ ಸಿನಿಮಾ ಇದರಲ್ಲೆಲ್ಲ ಹೋಗಿ ಪ್ರೊಡ್ಯೂಸರ್ಗಳ ಹತ್ರ ಹೇಳಿ, ಸರ್ ಅವ್ರನ್ನ ಆಕಪ್ ಮಾಡಿ ಸಿನಿಮಾ ಮಾಡಿ, ನಮ್ಮ ಟೈಗರ್ ಚೆನ್ನಾಗಿದೆ, ಮರಿ ಟೈಗರ್ ಚೆನ್ನಾಗಾಗಲಿ, ಚೆನ್ನಾಗಿ ನಾನು ಚೆನ್ನಾಗಾಗಲಿ ಅಂತ ಭಾಳ ಆಸೆ ಪಟ್ಟಿದಂಥ ಒಬ್ಬ ವ್ಯಕ್ತಿ. ನಾನು ಡಾರ್ಲಿಂಗ್ ಅಂತ ಕರೆಯೋ ಏಕೈಕ ವ್ಯಕ್ತಿ ನನ್ನ ಜಯಾನಂದ್ ಅವರು. ಥ್ಯಾಂಕ್ ಯು ಡಾರ್ಲಿಂಗ್, ಥ್ಯಾಂಕ್ ಯು ಸೋ ಮಚ್. ಅವ್ರ ಜೊತೆ ಈಗ ಅಷ್ಟೇ 3 ಸಿನಿಮಾ ಮುಗಿಸಿದ್ದೀನಿ, ಇನ್ನು ಮುಂದಿನ ಕೆಲಸ ಮಾಡೋಣ. ನನ್ನ ಪ್ರಾಣ ಇರೋರು, ನನ್ನ ಲೈಫ್ ಲಾಂಗ್ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಡಾರ್ಲಿಂಗ್. ಥ್ಯಾಂಕ್ ಯು ಸೋ ಮಚ್.